ಅಂತೆ ನಿನ್ನ ತರನೇ ಪುಟಾಣಿ ರಾಜಕುಮಾರಿ ಒಂದಿನ ಒಬ್ಳು ದೊಡ್ಡ ರಾಕ್ಷಸಿ ಬಂದ್ಲಂತೆ ಅಮ್ಮ ತಾನ ಇದು ಕತೆ ಪುಟ್ಟಿ ಕೇಳು ರಾಕ್ಷಸಿ ಯಾತ್ರಲ್ಲ ನೋಡೋಕೆ ಚೆನ್ನಾಗಿದ್ಲು ನಿಮ್ಮ ಅಮ್ಮನ ತರನೇ ಅಂತಕೋ ಇದು ಬರೀ ಕತೆ ಆಯ್ತಾ ರಾಕ್ಷಸಿ ಬಂದವಳೆ ಮೊದಲು ರಾಜಕುಮಾರಿ ಅಮ್ಮನ ಸಾಯಿಸಿದ್ಲಂತೆ ಆಮೇಲೆ ಅಪ್ಪನ ಸಾಯಿಸಿಬಿಟ್ಲಂತೆ ರಾಜಕುಮಾರಿನ ಒಂದು ದೊಡ್ಡ ಗುಹೆಯೊಳಗೆ ಕರ್ಕೊಂಡು ಹೋದ್ಲಂತೆ ಹಾಗಾದ್ರೆ ಕತೆ ಬೇಡ ಮಲ್ಕೋ ಅಂಕಿ ಅಮ್ಮ ನನ್ನ ಸಾಯಿಸ್ತಾಳ ಇಲ್ಲ ಪುಟಿ ನನ್ನ ಮುದ್ದು ಸರ್ ನಿಮ್ಮ ಊರಿನ ಹತ್ರ ಯಾವುದಾದ್ರೂ ಒಳ್ಳೆ ಹೋಟೆಲ್ ಇದೆಯಾ ಹಾ ಇದೆ ಮಲಯಾಳಿ ಪುಟ್ಟಿ ಜೋಸೆ ಹೋಟೆಲ್ ಇದೆಯಲ್ಲ ಯಾಕೆ ಏನಿಲ್ಲ ನಿಮ್ಮ ತೋಟ ಸುತ್ತಮುತ್ತಲಿನ ಪ್ರಕೃತಿನೆಲ್ಲ ಫೋಟೋಗ್ರಾಫ್ ಮಾಡಣ ಅಂತ ಇದೀನಿ ಓಹೋ ಸರ್ ಬೆಟ್ಟ ಗುಡ್ಡ ಪ್ರಕೃತಿ ನೋಡ್ತಿದ್ರೆ ಮೈ ರೋಮಾಂಚನ ಆಗ್ಬಿಡುತ್ತೆ ನನಗಂತೂ ಹುಚ್ಚೆ ಹಿಡಿದ್ಬಿಟ್ಟಿದೆ ಅದಕ್ಕೆ ಒಂದು ನಾಲ್ಕೈದು ದಿನ ಆ ಹೋಟೆಲಲ್ಲಿ ಇದ್ದು ಯಾಕೆ ನಿಮಗೆ ಉಳ್ಕೊಳ್ಳಕ್ಕೆ ಹೋಟೆಲ್ ಆಗ್ಬೇಕಾ ಇಷ್ಟು ದೊಡ್ಡ ನಮ್ಮನೆಯಲ್ಲಿ ನಿಮಗೆ ಒಂದು ಜಾಗ ಸಿಗಲ್ವಾ ಇಲ್ಲ ಇಲ್ಲ ಇದು ಮಾಡಿ ಅದು ಹಾಗಲ್ಲ ಸರ್ ಮದುವೆಗೆ ಮುಂಚೆನೇ ಮಾವನ ಮನೆಗೆ ಬರೋದು ತಪ್ಪಾಗುತ್ತೆ ಹಾಗಿದ್ದಲ್ಲಿ ಇಲ್ಲೇ ಠಿಕಾಣಿ ಹುಡುದ್ರೆ ಯಾರೋ ಒಪ್ಪಂತ ಮಾತಲ್ಲ ನಮ್ಮನೆ ಇರುವಾಗ ನೀವು ಹೋಟೆಲ್ ಉಳ್ಕೊಂಡ್ರೆ ಏನ್ ಮರ್ಯಾದೆ ಉಳಿಯುತ್ತೆ ಹೇಳಿ ಎರಡು ಮಾತೇ ಬೇಕಾಗಿಲ್ಲ ನೀವು ಇಲ್ಲೇ ಇದ್ದು ಫೋಟೋ ತೆಗಿಬೇಕು ಅಷ್ಟೇ ನೀನ್ ಇಲ್ದೇ ಇದ್ದಿದ್ರೆ ಪ್ರತಿನಿತ್ಯ ಜಗಳ ಜಗಳನ ಯಾರ್ಯಾರು ಬರ್ತಾರೆ ಜಗಳಕ್ಕೆ ನಮ್ಮ ಮಾವನಿಂದ ಹಿಡಿದು ಕಲ್ಪನಾ ಅಮಿತ ಎಲ್ಲರೂ ಅವರ ಆಡೋ ಅಸಹ್ಯಕರ ಮಾತುಗಳನ್ನು ಕೇಳಬೇಕು ನೀನು ಕೇಳಿದ್ರೆ ಮನೆ ಬಿಟ್ಟು ಓಡೋಗ್ತೀಯ ಹಾಗಾದ್ರೆ ನಾನು ಇರೋದ್ರಿಂದ ಎಲ್ಲರಿಗೂ ನಿರಾಸೆ ಆಗ್ತಾ ಇದೆ ಖಂಡಿತ ಆದ್ರೆ ನನಗಂತೂ ನೆಮ್ಮದಿ ಸಿಗುತ್ತೆ ಥ್ಯಾಂಕ್ಸ್ ಪ್ರಣವ್ ಬರ್ತೀನಿ ನಾವು ಮಾತಾಡ್ತಿರೋದನ್ನ ಬೇರೆ ಯಾರಾದರೂ ನೋಡಿದ್ರೆ ಅವರಿಗಷ್ಟೇ ಸಾಕು ಚಂದ್ರಗಿರಿಯಿಂದ 30 ಕಿಲೋಮೀಟರ್ ದೂರದಲ್ಲಿ ನಮ್ಮ ಊರಿದೆ ಕಾನಳ್ಳಿ ಅಂತ ಅಲ್ಲಿ ಇವರ ತಮ್ಮ ಇದ್ರು ನವೀನ್ ಅಂತ ಅವರಿಗೆ ಒಬ್ಬಳೇ ಮಗಳು ಚಂದನ ಚಂದನ ಅಂದ್ರೆ ನವೀನನಿಗೆ ತಿಂಗಳ ಹಿಂದೆ ಆಕ್ಸಿಡೆಂಟ್ ಆಯ್ತು ಅವನ ಹೆಂಡತಿ ಸ್ಪಾಟ್ ಡೆತ್ ಆದ್ಲು ಇವನು ಒಂದು ದಿವಸ ಹಾಸ್ಪಿಟಲ್ ಇದ್ದ ತಾನು ಸಾಯ್ತೀನಿ ಅಂತ ಗೊತ್ತಾದಾಗ ಡಾಕ್ಟರ್ಗೆ ತನ್ನ ಮಗುನ ಮಂಜುಳಾ ಅನ್ನೋರಿಗೆ ಒಪ್ಪಿಸ್ಬಿಡಿ ಅಂತ ಹೇಳಿ ಪ್ರಾಣ ಬಿಟ್ಟಂತೆ ತಕ್ಷಣ ಸಾವಿನ ವಿಷಯ ನಮಗೆ ಗೊತ್ತಾಗಲಿಲ್ಲ ವಿಷಯ ತಿಳಿದು ಊರಿಗೆ ಬಂದ್ವಿ ಪೊಲೀಸ್ ಸ್ಟೇಷನ್ ಅಲ್ಲಿ ವಿಚಾರಿಸಿದ್ವಿ ಮಂಜುಳಾಗೆ ಮಗು ಕೊಟ್ಟ ವಿಷಯ ಗೊತ್ತಾಯ್ತು ನಾವು ಚಂದ್ರಗಿರಿಗೆ ಹೋಗಿ ಮಂಜುಳಾ ಇದ್ದಾಳ ಅಂತ ಹುಡುಕಾಡಿದ್ವಿ ಆದ್ರೆ ಮಂಜುಳಾ ಇಲ್ಲಿದ್ದಾಳೆ ಅಂತ ಗೊತ್ತಾಯ್ತು ಹಾಗಿದ್ರೆ ಆ ಮಗು ನಿಮ್ಮ ತಮ್ಮಂದು ಹೌದು ಸರ್ ಮಂಜುಳಾ ಇದ್ದಾರ ಇದಾರೆ ಇದಾರೆ ಬನ್ನಿ ಬನ್ನಿ ಅದೆಲ್ಲ ನನಗೆ ಗೊತ್ತಿಲ್ಲ ರೀ ನನ್ನ ಮಗುನ ನಾನು ಕೊಡಲ್ಲ ನನ್ನ ಮಗುನ ಬೇರೆಯವರು ಹೇಗ್ರಿ ಕೊಡಕ್ಕಾಗುತ್ತೆ ಹಾಗಾದ್ರೆ ಈ ಮಾತನ್ನ ನಂಬೋದಾದ್ರೆ ಈ ಮಗು 4 ವರ್ಷ ನವೀನ್ ಜೊತೆ ಯಾಕಿತ್ತು ಮಂಜುಳಾ ನೀವು ಮಗುನ ಕೊಟ್ಟರೆ ಅದರ ಭವಿಷ್ಯ ಬದಲಾಗುತ್ತೆ ಒಳ್ಳೆ ಭವಿಷ್ಯವೂ ಸಿಗುತ್ತೆ ಅಮೆರಿಕದಲ್ಲಿ ಮಗು ಓದುತ್ತೆ ನವೀನ್ ಆಸೆನೂ ಅದೇ ಆಗಿತ್ತು ನೀವು ಮಗುನ ಕೊಡಲ್ಲ ಅಂದ್ರೆ ನಾವು ಬೇರೆ ದಾರಿ ನೋಡ್ಬೇಕಾಗುತ್ತೆ ಕಾನೂನು ಅದು ಇದು ಅಂತ ಗಲಾಟೆ ಮಾಡೋ ಮನಸ್ಸು ನಮಗೂ ಇಲ್ಲ ನೋಡಿ ಯೋಚನೆ ಮಾಡಿ ಮಂಜುಳಾ ಈ ವಿಷಯದಲ್ಲಿ ನಾವು ಅವಸರ ಮಾಡಲ್ಲ 2 ದಿನ ಟೈಮ್ ತಗೊಳ್ಳಿ ನಿಧಾನವಾಗಿ ಯೋಚನೆ ಮಾಡಿ